ಪ್ರಭು ಪ್ರಸಾದ್ ಚಾನಲಿನ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತ, ಸ್ವಾಗತ, ಸುಸ್ವಾಗತ. ಇವತ್ತು ಪಾಲಕ್ ಪೂರಿ ಮಾಡೋಣ. ಪಾಲಕ್ ಪೂರಿ ಮಾಡೋದಕ್ಕೆ ಪಾಲಕ್ಕು ಈ ರೀತಿ ಕ್ಲೀನ್ ಮಾಡಿಕೊಂಡು ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಇಟ್ಟು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಬೆಂದೋಗಿದೆ. ಇದನ್ನು ಈಗ ತಣ್ಣಗೆ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದರ ಪೇಸ್ಟ್ ಮಾಡ್ಕೊಂಬಿಡೋಣ. ಪಾಲಕ್ ಪೂರಿ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಪಾಲಕ್ಕು ಮಿಕ್ಸಿ ಮಾಡಿರೋದು 1 ಕಪ್ಪು, ಗೋಧಿ ಹಿಟ್ಟು 1 ಕಪ್ಪು, ಕಡಲೆ ಹಿಟ್ಟು 1/2 ಕಪ್ಪು, ಮೆಣಸಿನ ಪುಡಿ ಸ್ವಲ್ಪ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ 1 ಸ್ಪೂನು, ಅರಿಶಿನ 1/2 ಸ್ಪೂನು, ಎಣ್ಣೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, 1/2 ಸ್ಪೂನು ಗರಂ ಮಸಾಲ ಪುಡಿ, ಲೆಮನ್ ಜ್ಯೂಸು 1/2 ಸ್ಪೂನು, ಶುಂಠಿ ತುರಿದು ಎತ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಮಿಕ್ಸಿ ಮಾಡಿ ಎತ್ಕೊಂಡಿದ್ದೀನಿ, ಜೀರಿಗೆ. ಈಗ ಒಂದು ಬೇಸನಲ್ಲಿ ಪಾಲಕ್ ಹಾಕ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸು ಇದರಲ್ಲೇ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ. ಈಗ ಹಿಟ್ಟು ಕಲಸ್ಕೊಳ್ಳೋಣ. ಈಗ ಒಂಚೂರು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಾದ್ಕೊಳ್ಳೋಣ. ನೋಡಿ, ಹೀಗೆ. ಈಗ ಈ ಹಿಟ್ಟು 10 ನಿಮಿಷಕ್ಕೋಸ್ಕರ ಮುಚ್ಚಿಡೋಣ. ನೋಡಿ, ಹಿಟ್ಟು ರೆಡಿ ಆಗಿಬಿಟ್ಟಿದೆ. ಈಗ ಇದನ್ನು ಉಂಡೆಗಳು ಮಾಡ್ಕೊಳ್ಳೋಣ. ಪೂರಿ ಕರಿಯೋದಕ್ಕೆ ಎಣ್ಣೆ ಸಹ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟಿದ್ದೀನಿ. ಈಗ ಒಂದು ಉಂಡೆ ಎತ್ಕೊಂಡು ಈ ರೀತಿ ಪೂರಿ ಒಸಿದ್ಕೊಳ್ಳೋಣ. ನೋಡಿ, ಎಣ್ಣೆ ಬಿಸಿ ಆಗಿಬಿಟ್ಟಿದೆ. ಈಗ ನಾನು ಪೂರಿ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿದೆ ನೋಡಿ. ಇದು ತಿರುಗಿಸಿ ಸುಟ್ಕೊಳ್ಳೋಣ. ನೋಡಿ, ಪೂರಿ ರೆಡಿ ಆಗಿಬಿಟ್ಟಿದೆ. ನಾನು ಇನ್ನೊಂದು ಸಹ ಒಸೆದು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಪೂರಿ ಒಸಿದ್ಕೊಳ್ಳೋಣ. ಈಗ ಪೂರಿ ಎಣ್ಣೆಗೆ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಸುಂದರವಾಗಿ ಇದು ಉಬ್ಕೊಂಡು ಬಂದಿದೆ. ಪೂರಿ ತೆಗೆದು ಬಿಡೋಣ. ಸರ್ವಿಂಗ್ ಬೌಲಲ್ಲಿ ತೆಗೆದಿಡ್ತಾ ಇದ್ದೀನಿ. ಇದು ಮೊಸರು ಜೊತೆಲಿ, ಉಪ್ಪಿನಕಾಯಿ ಜೊತೆಲಿ ಸಹ ತಿನ್ನಬಹುದು. ಪಾಲಕ್ ಪೂರಿ ರೆಡಿ.